ಕಲಬುರಗಿ ಟು ಸಿಂದಗಿ ಬಸ್. ಅಫ್ಜಲ್ಪುರ ಹೋಗೋಣ ಅಂದ್ಕೊಂಡೆ, ಬಟ್ ಬಸ್ಸು ಹೆವಿ ರಶ್ ಇತ್ತು. ಪಣಜಿ ಒಂದೇ ಬಸ್ ಇತ್ತು ಪ್ಲ್ಯಾಟ್ಫಾರ್ಮಲ್ಲಿ. ಸೊ ಈಗ ವೆಯ್ಟ್ ಮಾಡಿ ಅದು ಹೋಗೋಷ್ಟೊಂದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಬಸ್ ಹತ್ಬಿಟ್ಟೆ ಡೈರೆಕ್ಟಾಗಿ ಸಿಂದಗಿ. ಅಫ್ಜಲ್ಪುರ ನೆಕ್ಸ್ಟ್ ಯಾವತ್ತಾದ್ರು ಮಾಡ್ತೀನಿ ನಾನು. ಇದು ಜೇವರ್ಗಿ ಮೇಲೆ ಹೋಗುತ್ತೆ ಬಸ್. ಇದು 131 ರೂಪೀಸ್ ಸಿಂದಗಿಗೆ. $330 ಬಸ್ಸು 3:30 ಹೊರಡ್ತಿದೆ. ಕಲಬುರಗಿ ವಿಜಯಪುರ ಬಸ್, ಜೇವರ್ಗಿ ಸಿಂದಗಿ ವಿಜಯಪುರ. ಅರೌಂಡ್ 110 ಕಿಲೋಮೀಟ್ರ್ ಬರುತ್ತೆ, ಅರೌಂಡ್ 110 ಸಿಂದಗಿಗೆ. ಎಕ್ಸಾಕ್ಟಾಗಿ ನನಗೆ ಗೊತ್ತಿಲ್ಲ ಎಕ್ಸಾಕ್ಟಾಗಿ ಏನಂತ, ಅರೌಂಡ್ 110 ಬರ್ಬೋದು. $335 ಓಡ್ತಿದೆ. ಫುಲ್ ಕ್ಲೌಡಿ ವೆದರ್, ಬೆಳಗ್ಗೆಯಿಂದ ಹಂಗೆ ಇದೆ, ಬಟ್ ಮಳೆನೇ ಬರ್ತಿಲ್ಲ. ಮುಂಬೈ ಬಸ್ ಅದು ಓಡುತ್ತಿದೆ 3:30ಗೆ. ಹಳಂದ ಟು ಮುಂಬೈ. ಈಶ್ವರ್ ಬಸ್ ಇದು. ರಿಂಗ್ ರೋಡ್ ಸರ್ಕಲ್ ಇದು. ಎಲ್ಲ ಬಸ್ಗಳು ಆಲ್ಮೋಸ್ಟ್ ಇಲ್ಲಿಂದ ಬಂದರೆ ಕಟ್ಟೋಡಿದೆ ಬಸ್ ಸ್ಟ್ಯಾಂಡ್ ಒಳಗೆ ಬರ್ತಾಯಿದೆ. ಬೀದರು ವಿಜಯಪುರ ಸೈಡ್ ಬರೋ ಬಸ್. ಪ್ರೈವೇಟ್ ಬಸ್ ಇಲ್ಲಿ ಆಲ್ಟ್ ಆಗಿದೆ ನೋಡಿ. ಆರೆಂಜ್ ಟ್ರಾವೆಲ್ಸು, ಸಂಜನಾ, ಸಿದ್ಧಾರ್ಥ. ಇದೇ ರೋಡಲ್ಲಿ ಮುಂದೆ ಇನ್ನೊಂದು ಆಲ್ಟ್ ಆಗಿರಬೇಕಲ್ಲ, ಬಾಲಾಜಿ. ಎಸ್, ಅಲ್ಲಿ ಶ್ರೀ ಬಾಲಾಜಿ ಬರ್ಬೇಕಾದ್ರೆ ನೋಡಿದ್ದೆ. ವಿಚಿತ್ರವಾಗಿದೆ. ಸ್ಟ್ರೈಟ್ ಹೋಗಿದ್ರೆ ಅಫ್ಜಲ್ಪುರ, ಅದು ರಾಧನ್ ಸರ್ವಿಸ್ ಮಾಡ್ತಾ ಇದೆ. ಕಲಬುರಗಿ ಇತ್ತಪ್ಪ, ಅಷ್ಟೇ ಕಾಣಿಸ್ತದೆ. ಬಳ್ಳಾರಿಗೆ ಮಧ್ಯದ ಬಂದು ಮುಂದೆ ಹೋಗೋದು ಕೊಪ್ಪಳ ಆಗಿದೆ.
ಕಲಬುರಗಿ, ಬೆಳಗಾವಿ ವಿಜಯಪುರ, ಕಲಬುರಗಿ ಬಸ್. ಲೆಫ್ಟ್ ಜೇವರ್ಗಿ ಒಳಗೆ ಹೋಗುತ್ತೆ, ಸ್ಟ್ರೈಟ್ ಅವರಂಗೆ ವಿಜಯಪುರ, ಸಿಂದಗಿ ವಿಜಯಪುರ, ಜೇವರ್ಗಿ ಒಳಗೆ. ಜೇವರ್ಗಿ ಬಸ್ ಸ್ಟ್ಯಾಂಡ್. ಹಡಗಲಿ ಬೀದರ್ ಬಸ್, ಹಡಗಲಿ ಹೊಸಪೇಟೆ, ಲಿಂಗಸೂರು, ಶಾಪುರ, ಕಲಬುರಗಿ, ಧಾರವಾಡ, ಬೀದರ್. ಜೇವರ್ಗಿ ಬಸ್ ಸ್ಟ್ಯಾಂಡ್. 5 minutes ಬ್ರೇಕ್ ಹಾಕ್ಬಿಟ್ಟು ನಿಲ್ಲಿಸ್ಬಿಟ್ಟು ಜೇವರ್ಗಿ 4:32 ಟೈಮ್. ಸ್ಪೀಡಲ್ಲಿ ಹೋಗ್ತಾ ಇದೆ. Ay, muy bien,